ಪಾಲಕರ ಸಭೆ ಮತ್ತು ಸಾಂಸ್ಕೃತಿಕ ಹಾಗೂ ವಾರ್ಷಿಕ ಕ್ರೀಡಾಕೂಟಗಳ ಬಹುಮಾನ ವಿತರಣಾ ಸಮಾರಂಭ ಚಿಕ್ಕೋಡಿಯ ಪ್ರತಿಷ್ಠಿತ ಸಿಎಲ್ಇ ಶಿಕ್ಷಣ ಸಂಸ್ಥೆಯ ಕೆಕೆ ಆಂಗ್ಲ ಮಾಧ್ಯಮ ಸಿಬಿಎಸ್ಇ ಶಾಲೆಯಲ್ಲಿ ಪಾಲಕರ ಸಭೆ ಮತ್ತು ಸಾಂಸ್ಕೃತಿಕ ಹಾಗೂ ವಾರ್ಷಿಕ ಕ್ರೀಡಾಕೂಟಗಳ ಬಹುಮಾನ ವಿತರಣಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಮಾರಂಭದಲ್ಲಿ ಸಾಂಸ್ಕೃತಿಕ ಹಾಗೂ ಕ್ರೀಡಾಕೂಟದಲ್ಲಿ ವಿಜೇತರಾದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಜಗದೀಶ್ ಎಂ ಕೌಟಗಿಮಠ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಪಾಲಕರು ಶಾಲೆ ಮತ್ತು ಶಿಕ್ಷಕರೊಂದಿಗೆ ನಿರಂತರ ಸಂಪರ್ಕದಲ್ಲಿರಬೇಕು ಹಾಗೂ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಕ್ರೀಡೆಗಳು ತುಂಬಾ ಅವಶ್ಯಕವಾಗಿರುತ್ತವೆ ಎಂದು ಹೇಳಿದರು ಪಾಲಕರ ಸಭೆ ಅಂದ್ರೆ ನನ್ನ ಹೊಣೆಯಲ್ಲಿ ಸ್ಕೂಲ್ನಲ್ಲಿ ಇರುವಂತ ಕಂಪ್ಲೇಂಟ್ಸ್ ಏನಾಗಿದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ ಈಗ ಮಾಡಿದಂತ ಪೇರೆಂಟ್ಸ್ ಅಪ್ರಿಸಿಯೇಷನ್ ನೋಡಿದ್ರೆ ನನ್ನ ಹೊಣೆ ಹೆಂಗಂದ್ರೆ ಬಹುಶಃ ಆ ಪರ್ಟಿಕ್ಯುಲರ್ ಕ್ಲಾಸ್ ಆ ಪರ್ಟಿಕ್ಯುಲರ್ ಟೀಚರ್ ಬಗ್ಗೆ ನಾವೇನಾದರೂ ಹೇಳಿದ್ರೆ ಪಾಸಿಟಿವಾಗಿ ಹೇಳಿದ್ರೆ ನಾನು ನಮ್ಮ ಮಕ್ಕಳ ಬಗ್ಗೆ ಎಕ್ಸ್ಟ್ರಾ ಕೇರ್ ತೊಗೊಳ್ಬೇಕಾಗ್ತೈತಿ ಇಲ್ಲ ಮತ್ತು ನಾವು ಏನು ನೆಗೆಟಿವ್ ಹೇಳಿದ್ರೆ ಮತ್ತು ಅವ್ರ ಮ್ಯಾಗ ಇಟ್ಟರೆ ನಾನು ನಮ್ಮ ಮಕ್ಕಳ ಮ್ಯಾಗ ಹೆಚ್ಚಿನ ಬೇರೆ ಕ್ರಮ ಆಗ್ಬೋದು ಅಂತೇಳಿ ಭಾಳಷ್ಟು ಪೇರೆಂಟ್ಸ್ ಬಾಯಿಷ್ಟು ತಿಳ್ಬೇಕಾಗ್ತದೆ ದಾಖಲೆ ಕೊಟ್ಟರು ಆ್ಯಕ್ಚುಲಿ ಅದ್ರ ಸಂಬಂಧ ಕರೆದಿಲ್ಲ ನಮ್ಮಲ್ಲಿರುವಂಥ ನ್ಯೂನತೆಗಳನ್ನ ಎತ್ತಿ ತೋರಿಸುವಂಥ ಕೆಲಸ ಇವತ್ತು ಪಾಲಕರ ಸಭೆಯಲ್ಲಿ ಆಗ್ತದೆ ಬೇಡ ಬೇರೆ ಸ್ಕೂಲ್ನಾಗ ಏನೋ ಐತಿ ನಾವು ಬೇರೆ ಕಡೆ ಏನೋ ನೋಡಿದ್ದೀವಿ ನಮಗಿದು ಬೇಕಾಗಿರ್ತೀವಿ ಇಂಥದ್ದು ಆಗ್ಬೇಕಾಗಿರ್ತೀವಿ ಈ ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಕಲಿಸ್ಲಿಕ್ಕೆ ತೊಂದರೆ ಇದೆ ನಮ್ಮ ಮಕ್ಕಳ ಗ್ರಾಸ್ಪಿಂಗ್ ಪವರ್ ಕಡಿಮೆ ಐತಿ ಈ ವಿಷಯಗಳ ಬಗ್ಗೆ ಚರ್ಚಿಸ್ಲಿಕ್ಕೆ ನಾವು ಕೊಡಿದ್ವಿ ಅಪ್ರಿಷಿಯೇಟ್ ಒಳ್ಳೆಯ ಟೀಚರ್ ಇದ್ರೆ ಅಪ್ರಿಷಿಯೇಟ್ ಇರಬೇಕು ಅದನ್ನು ಇಂಡಿವಿಜುವಲಿ ನೀವು ವೀಕೆಂಡ್ ಬೇಕು ಮಂತ್ ಬೇಕು ಯಾವಾಗೂ ಬಂದಾಗ ಆ ಸಬ್ಜೆಕ್ಟ್ನ ಪರ್ಟಿಕ್ಯುಲರ್ ಟೀಚರ್ನ ಭೇಟಿಯಾಗಿ ಭಾಳ ಚೆನ್ನಾಗಿ ಕಲಿಸಿದ್ರೆ ಮಾಡಿದ್ರು ಭಾಳ ಬೆಸ್ಟ್ ಕಲಿಸಿದ್ರೆ ಅಪ್ರಿಷಿಯೇಟ್ ಮಾಡಿದ್ರೆ ಅದು ಬೇರೆ ಮಕ್ಕಳಿಗೆ ಕೂಡ ಪ್ರೇರಣೆ ಆಗ್ತದೆ ಏನಂತ ನಮ್ಮ ತಾಯಿನ ಕರ್ಕೊಂಡ್ಬರ್ಬೇಕು ನಾನು ಹಿಂಗಂತೇನೆ ಇಲ್ಲಿ ಸಾಕಷ್ಟು ಪೇರೆಂಟ್ಸ್ ಬಂದಂಥ ಆ ಮಕ್ಕಳಿಗೆ ಒಂದು ಚಿಂತೆ ಬೇಕು ಈಗ ಕುತಿರ್ತಾರಲ್ಲ ನಮ್ಮ ತಾಯಿ ಎಲ್ಲರೂ ಇಲ್ಲಿ ಪಬ್ಲಿಕ್ದಾಗ ಏನಾದ್ರೆ ಕೇಳಿದ್ರೆ ನಾನು ನನ್ನ ಪರಿಸ್ಥಿತಿ ಏನಂತೆ ಅದಕ್ಕೆ ನೀವು ಬರೋಕಿಂತ ಮೊದಲು ಅವ್ರು ಹೇಳಕ್ಕಿಸ್ಬೇಕಲ್ಲ ಸುಮ್ಮನೆ ಬಾಯ್ ಮುಚ್ಚು ಬಾಯ್ ಮುಚ್ಚು ಬಾ ಅಂತ ಅದಕ್ಕೆ ಯಾರೇ ಹಂತದ ಅವ್ರಿಗೆ ಅದಕ್ಕಿಂತ ಬುದ್ಧಿವಂತ ತಾಯಿ ಹೇಳಿದ್ರಂದ್ರೆ ಮಕ್ಕಳಿದ್ರೆ ಭಾಳ ಬೆಸ್ಟ್ ಐತೆ ಅಂತ ಹೇಳಿ ಬಾ ಅಂತ ಕಳಿಸಿರ್ತಾರೆ ಅದಕ್ಕೆ ಅಂತ ಯಾವುದೇ ಒಂದು ಯೋಚನೆಯನ್ನು ನೀವು ಇಟ್ಕೊಳ್ದಿಲ್ಲ ಯಾವುದೇ ಅಂತ ವಿಚಾರಗಳನ್ನ ತಲೆಗಿಟ್ಕೊಳ್ದಿಲ್ಲ ಯಾವುದೇ ವಿಚಾರಗಳಿದ್ರೂ ಕೂಡ ಅದನ್ನು ಮುಕ್ತವಾಗಿ ನಾವು ಪ್ರಾಂಶುಪಾಲ ಹತ್ರ ಅಥವಾ ನಮ್ಮ ಸಂಯೋಜಕರ ಜೊತೆ ನಾವು ನೇರವಾಗಿ ಬಂದು ಆ ವಿಷಯಗಳ ಬಗ್ಗೆ ಹೇಳಿದ್ದಾಗ ಅದ್ರ ಬಗ್ಗೆ ತಕ್ಷಣವಾಗಿ ಕ್ರಮಗಳನ್ನ ತಗೋಬೇಕಾಗ್ತದೆ ಮಾಡ್ತೇವೆ ಕಳೆದ 2 ವರ್ಷಗಳಲ್ಲಿ ನಾವು ಕೊರೋನಾ ಪೀಡಿತರಾಗಿ ಸಾಕಷ್ಟು ಜನ ಮಕ್ಕಳು ಪಾಲಕರು ಸಮಸ್ಯೆನ ನಾವು ಫೇಸ್ ಮಾಡಿದ್ದೀವಿ ಈಗ ಅದ್ರ ವಿಷಯದಾಗಿ ಹೇಳಬೇಕಂದ್ರೆ ಇಲ್ಲಿ ಪ್ರತಿಯೊಬ್ಬ ಪಾಲಕರೊಳಗೆ ಸ್ವತಃ ಪಾಲಕರು ನೀವು ಕೊರೋನಾ ಪೀಡಿತರಾಗಿದ್ರು ಆಗಿಲ್ಲ ಯಾರು ಹಸ್ತಿ ಮಾಡ್ಕೋಬೇಡ ಪ್ಲೀಸ್ ಹೇಳಬೇಡ ಹಂಗೆ ಯಾರು ಆಗಿರುತ್ತೆ ಈಗಲ್ಲ 2 ವರ್ಷ ಕೊರೋನಾ ಬಂದು ಹೊಡೀತಿಲ್ಲ ನಿಮಗೆ ಯಾರಿಗೂ ಬಂದಿಲ್ಲ ವಂಡರ್ಫುಲ್ ಯಾಕೆ ಆಯ್ತು ನನಗೆ 2 ಸಲ ಬಂದು ಅಂದ್ರೆ ನಿಮ್ಗೆ ಯಾಕೆ ಹೇಳಿದ್ರೆ ಕೊರೋನಾ ಬಗ್ಗೆ ಇರುವಂತ ಫಿಯರ್ ಏನ್ರಿ ಇದ್ರಂದ್ರೆ ಅಲ್ಲೇ ಬಿಟ್ಬಿಡ್ರಿ ಅಂತ ಹೇಳ್ತಾರೆ ಅಂತ ಫಿಯರ್ ಆಗುವಂತ ವ್ಯವಸ್ಥೆ ಇವತ್ತು ಉಳಿದಿಲ್ಲ ಸಪೋಸ್ ಆ ಥರ ಏನಿದ್ರೆ ಮಕ್ಕಳಿಗೂ ವ್ಯಾಕ್ಸಿನ್ ಬಂದದ ಈಗ ನೀವು ಕೂಡ 2 ಡೋಸ್ ತಗೊಂಡಿದ್ದಂದ್ರೆ ನಿಮಗೂ ಕೊರೋನಾ ಏನು ಎಫೆಕ್ಟ್ ಮಾಡಂಗಿಲ್ಲ ಬೂಸ್ಟರ್ ಡೋಸ್ ಬಂದದ ಮನ್ಯಾಗ ಹಿರಿಯರಿದ್ರೆ ನೀವು ತಗೊಳಿದ್ರೆ ನೀವು ಬೂಸ್ಟರ್ ಡೋಸು ತಗೋರಿ ಅಂದರೆ ಎಫೆಕ್ಟ್ ಏನು 100% ಆಗಂಗಿಲ್ಲ ಆ ಉದ್ದೇಶಕ್ಕೆ ಹೇಳಿದ್ರು ಇನ್ ಸ್ಕೂಲ್ನಲ್ಲಿ ಆಗಿರುವಂಥ ಬದಲಾವಣೆಗಳನ್ನ ಅಪ್ರಿಷಿಯೇಷನ್ ಮಾಡಿದ್ದನ್ನು ನಾವು ಪ್ರಾಂಜಲ ಮನಸ್ಸಿಂದ ಆಡಳಿತದಲ್ಲಿರೋದನ್ನು ನಾವು ತಗೋತೀವಿ ಅದ್ರ ಜೊತೆಗೆ ಏನು ಬದಲಾವಣೆ ಆಗಬೇಕಾಗಿದ್ದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಣಾತ್ಮಕವಾಗಿ ತಾವು ಒಂದು ಕಾಂಕ್ರೀಟಾಗಿ ಹಿಡಿದಾಗ ಪರ್ಟಿಕ್ಯುಲರ್ ಕ್ಲಾಸ್ ಇರ್ಬೋದು ಅಥವಾ ಇನ್ ಜನರಲ್ ವಿಷಯಗಳಿರ್ಬೋದು ಅಥವಾ ಸಬ್ಜೆಕ್ಟ್ ವೈಸ್ ಇರ್ಬೋದು ಯಾವುದೇ ಒಂದು
ವಿಷಯದಲ್ಲಿ ತಾವು ಹೇಳಿದ್ದಾದ್ರೆ ಅದನ್ನು ಬದಲಾವಣೆ ತರುವಂಥ ವ್ಯವಸ್ಥೆ ಮಾಡ್ತೀವಿ, ಅಥವಾ ಪರ್ಟಿಕ್ಯುಲರ್ ಮಕ್ಕಳಿಗೆ ಏನಾದರೂ ತೊಂದರೆ ಇದ್ದರೂ ಕೂಡ ಅದನ್ನು ಕೂಡ ಪರಿವರ್ತನೆ ಮಾಡುವಂಥ ಪ್ರಯತ್ನ ಇವತ್ತು ಆಡಳಿತ ಮಂಡಳಿ ಮಾಡ್ತದೆ. ಆ ನಿಟ್ಟಿನಲ್ಲಿ ಕಳೆದ 2 ವರ್ಷ ಕೊರೋನಾ ಪೀಡಿತ ದಿನಗಳಲ್ಲಿ ಕೂಡ ಸಂಸ್ಥೆ ಮಾಡಿದಂಥ ಒಂದು ಪ್ರಯತ್ನಕ್ಕೆ ತಾವು ಪೂರ್ವಕವಾಗಿ ಸ್ಪಂದಿಸಿ ಚಿಕ್ಕೋಡಿ ನಗರದಲ್ಲೇ ಒಂದು ಪ್ರಪ್ರಥಮವಾಗಿ ಆನ್ಲೈನ್ ಕ್ಲಾಸ್ ನಡೆಸಿದಂಥ ಸಂಸ್ಥೆ, ಕೇವಲ ಸಿಎಲ್ಇ ಸಂಸ್ಥೆಯ ಮಾತೃಸಂಸ್ಥೆ ಎಲ್ಲ ಸಂಸ್ಥೆಗಳು ಮಾತ್ರ ನಡೆಸಿದ್ದು, ಉಳಿದವರು ಆನ್ಲೈನ್ ಕ್ಲಾಸಸ್ಸನ್ನು ಚಿಕ್ಕೋಡಿಯಲ್ಲಿ ಯಾರೂ ಮಾಡಲಿಲ್ಲ ಅನ್ನೋದನ್ನು ಇವತ್ತು ನಾನು ಅಗ್ನಿ ಹೆಮ್ಮೆ ಅಂತ ಹೇಳ್ತೀನಿ. ಯಾರಿಗೆ ಆನ್ಲೈನ್ನಲ್ಲಿ ಮೊಬೈಲ್ ತಗೊಳ್ಳುವಂಥ ಪರಿಸ್ಥಿತಿ ಇಲ್ಲ ಅಂದರೂ ಕೂಡ ನೀವು ನಮ್ಮ ಕಡೆಗೆ ಒಗ್ಗಟ್ಟು ಆನ್ಲೈನ್ನಲ್ಲಿ ಮೊಬೈಲ್ ತಗೊಂಡು ಅದಕ್ಕೆ ಸ್ಪಂದನೆ ಮಾಡಿದ್ರಿ. ಅದಕ್ಕೆ ಆಡಳಿತ ಮಂಡಳಿ ಪರವಾಗಿ ತಮ್ಮಲ್ಲಿ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ. ಮುಖ್ಯ ಅತಿಥಿ ಮತ್ತು ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದ ಎನ್ಎಸ್ ವಂಟಮುತ್ತೆ, ನಿರ್ದೇಶಕರಾದ ಎಸ್ಬಿ ಚೊನ್ನತ್, ಆಡಳಿತಾಧಿಕಾರಿಗಳಾದ ಎಸ್ವೈ ಬಿಸ್ಕೋಪ್ ಹಾಗೂ ಶಾಲೆಯ ಪ್ರಾಚಾರ್ಯರಾದ ಜಗದೀಶ್ ಎಸ್ ಮರಳಿ, ಈ ಎಲ್ಲ ಮಹನೀಯರು ವಿಜೇತರಾದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಿಸಿದರು. ಪ್ರಸಾದ್ ಜರಳಿ ಹಾಗೂ ಲಕ್ಷ್ಮೀ ಬಾಗೇವಾಡಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಹಾಗೆಯೇ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಪಾಲಕರು, ವಿದ್ಯಾರ್ಥಿಗಳು ಮತ್ತು ಪತ್ರಿಕಾ ಮಾಧ್ಯಮದವರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಒಂದು ಯಾಸ್ ಎ ಪೇರೆಂಟ್ ನನ್ನ 2 ಮಕ್ಕಳು ನಿಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ನಾನು ಮೊದಲನೇದಾಗಿ ನಿಮ್ಮ ಶಾಲೆಯ ಮ್ಯಾನೇಜ್ಮೆಂಟ್ ಮತ್ತು ಸ್ಟಾಫ್ ಪ್ರಿನ್ಸಿಪಲ್ ಎಲ್ಲರಿಗೆ ನಾನು ನನ್ನ ಮಕ್ಕಳ ಪರವಾಗಿ ಮತ್ತು ನಾನು ನನ್ನ ಕುಟುಂಬದ ಪರವಾಗಿ ನಿಮ್ಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಕಾರಣ ಏನಂದ್ರೆ ಲಾಕ್ಡೌನ್ ಅಲ್ಲಿ ಸುಮಾರು 2 ವರ್ಷಗಳವರೆಗೆ ಮಕ್ಕಳಲ್ಲಿ ಏನು ಕಲಿಕಾ ನಷ್ಟ ಉಂಟಾಗಿತ್ತಲ್ಲ ಸರ್, ಆ ಕಲಿಕಾ ನಷ್ಟವನ್ನ ಸರಿಪಡಿಸಲಿಕ್ಕೆ ತಾವು ಈ ಸುಮಾರು 4-5 ತಿಂಗಳಲ್ಲಿ ನೀವು ಪಟ್ಟಿರುವ ಸ್ಪೆಷಲ್ ಟೆಕ್ನಿಕ್, ನಿಮ್ಮ ಕೇರ್ ಮತ್ತು ಮಕ್ಕಳನ್ನ ಸತತವಾಗಿ ಕಲಿಕೆಯಲ್ಲಿ ನೀವು ಎಂಗೇಜ್ ಮಾಡ್ತಿದ್ದೀರಿ. ಮಕ್ಕಳು ಇಲ್ಲಿ ಮಧ್ಯವಳ ಸ್ಟ್ಯಾಂಡರ್ಡ್ ಮತ್ತು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ನಾನು ಇದೇ ವರ್ಷ ಅಡ್ಮಿಷನ್ ಮಾಡಿದ್ದೆ. ಸ್ಕೂಲ್ನಲ್ಲಿ ನೀವು ಆನ್ಲೈನ್ ಕ್ಲಾಸ್ನ ಭಾಳ ಚೆನ್ನಾಗಿ ನಡೆಸಿದ್ರಿ, ಅದ್ರ ಬಗ್ಗೆ ಭಾಳ ಒಳ್ಳೆ ಅಭಿಪ್ರಾಯ ಇದೆ. ಆ್ಯಂಡ್ ಅದಕ್ಕಾಗಿ ಎಲ್ಲ ಸ್ಟಾಫ್ಗಳಿಗೆ ಮತ್ತು ಮ್ಯಾನೇಜ್ಮೆಂಟ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ತುಂಬ ಚೆನ್ನಾಗಿ ನಡೀತಾ ಇದೆ ಎಜುಕೇಷನು, ಇನ್ನೂ ಚೂರು ಕ್ವಾಲಿಟಿ ಚೆನ್ನಾಗಾಗಲಿ ಅಂತ ಇಷ್ಟಪಡ್ತೀನಿ. ಬಿಕಾಸ್ ನಮ್ಮ ಹಸ್ಬೆಂಡ್ ಕೂಡ 14 ಇಯರ್ಸ್ ತಾಗಿ ಇದೇ ಸ್ಕೂಲಲ್ಲಿ ಸರ್ವಿಸ್ ಮಾಡಿದ್ದಾರೆ ಗೆಸ್ಟ್ ಟೀಚರ್ ಆಗಿ. ಸೊ ಅವಾಗಿಂದಲೇ ನಿಮ್ಮ ಸ್ಕೂಲ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ, ಇದು ಹೀಗೇನೆ ಇರಲಿ. ಮೊದಲ ಪಂಚೆ ಕರಣ ಮಾಡ ಕನ್ನಡ ನೋಡೋಕೆ ವ್ಯವಸ್ಥೆ ನೈ ತಮ್ಮ ಕೂಡ ಮಿಸ್ಟೇಕ್ಸ್ ಹೋಗಿ ಸರ್ವಪ್ರಥಮ ಯಾ ಸ್ಕೂಲ್ಸ್ ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ ಅನಿತಾ ಉಪಸ್ಥಿತ ಅಸಲೆಲ್ಲ ಗೆಸ್ಟ್ನ ಸಗಳನ್ನ ಮಾಡ ಧನ್ಯವಾದ ನಮಸ್ಕಾರ. ಮಾಝಾ ಮುಂಗಾನ ಖರಚ ಕನ್ನಡಮಧ್ಯೆ ಖೂಪ ಛಾನ್ ಇಂಪ್ರೂವ್ ಝಾಲ. ಸಗಳ್ಯಾತ ಮಹತ್ವಾಚ ಮ್ಹಣಜೆ ಚಿಕ್ಕೋಡಿ ತಾಲೂಕಾ ಕರ್ನಾಟಕ ಅಸಲ್ಯಾಮುಳೆ ಕರ್ನಾಟಕ ಬೋಲಾಯ್ಲ ಪಾಹಿಜೆ, ಪಣ ಮೀ ಆತಾ ತ್ಯಾಚ್ಯಾಕ್ಷಿ ಶಿಕ್ತೆ. ಕಾರಣ ಯಾ ಸ್ಕೂಲ್ಸ ಮ್ಯಾನೇಜ್ಮೆಂಟ್ ಆಣಿ ತ್ಯಾಂಚೆ ಲಾಕ್ಡೌನ್ಮಧ್ಯೆ ಆಮೇಲೆ ಫಾರ ಮ್ಹಣಜೆ ಚಾಂಗ್ಲಾ ಹೆ ಮಿಳಾಲ ಕಿ ತ್ಯಾನೀ ಎವಡ ಕಷ್ಟ ಘೆತ್ಲಾಯ್ ಕಿ ಜೆ ಲಾಕ್ಡೌನ್ಮಧ್ಯೆ ತ್ಯಾನೀ ಜೆ ಕ್ಲಾಸಸ್ ಘೆತ್ಲೆ ಆನ್ಲೈನ್ फार म्हणजे फार खूप छान पद्धतीनं एक जरी कुणाला अ आई देखील येणार नाही असा मी फुल्ल मराठी मीडियम असणारी मीही कन्नड माझ्या मराठी बऱ्यापैकी आता वाचता येत आहे लिहिता येत आहे, त्यामुळे आमच्या मुलांनाही चांगलं यायला लागलं आणि तो इम्प्रूव्ह झाला. ಏನು ಪ್ರಾಬ್ಲಮ್ ಇಲ್ಲ, ಬಟ್ ಒಂದೇ ಏನು 2 ವರ್ಷ ಮನೇಲೆ ಕೂತಿರೋದ್ರಿಂದ ಸೊ ಅವ್ರಿಗೆ ಆಟ ಆಡ್ಬೇಕು ಅಂತ ಜಾಸ್ತಿ ಇಷ್ಟಪಡ್ತಾರೆ. ಸೊ ಆಟ ಆಡೋಕ್ಕೆ ಕಡಿಮೆ ಬಿಡ್ತಾರೆ ಮೋಸ್ಟ್ಲಿ, ಯಾಕಂದ್ರೆ ಈಗ ತುಂಬ ಮಿಶ್ಚಿವ್ ಆಗೋದ್ರಿಂದ ನಿಮಗೂ ಕಂಟ್ರೋಲ್ ಮಾಡೋದು ಕಷ್ಟನೇ ಇರ್ಬೋದು. ಬಟ್ ಒಂದ್ ಸ್ವಲ್ಪ ವೀಕ್ಲಿ ಒನ್ಸ್ ಟ್ವೈಸ್ ಆದ್ರೂ ನೀವು ಆಟ ಆಡಕ್ ಬಿಟ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಇದು ಫಸ್ಟ್. ಸೆಕೆಂಡ್ ಬಂದು ನನ್ನ ಮಗ 9th ಅಲ್ಲಿ ಇದ್ದಾನೆ, ಪ್ರಜ್ವಲ್ ಚೊಣ್ಣದ್ ಅಂತ. ಸೊ ಅವ್ರು ನನಗೆ ಮೇನ್ ಪ್ರಾಬ್ಲಮ್ ಏನು ಅಂತಂದರೆ ಅವ್ರ ಕ್ಲಾಸಲ್ಲಿ ತುಂಬ ವಲ್ಗರ್ ವರ್ಡ್ಸ್ ಯೂಸ್ ಮಾಡ್ತಾರೆ. ಎಜುಕೇಷನ್ ಬೇಸಲ್ಲಿ ನನಗೆ ಯಾವುದು ಪ್ರಾಬ್ಲಮ್ ಇಲ್ಲ, ಎಲ್ಲ ಟೀಚರ್ಸ್ ಚೆನ್ನಾಗಿದ್ದಾರೆ, ಸೊ ಏನು ಪ್ರಾಬ್ಲಮ್ ಇಲ್ಲ. ಇತ್ತ ಸರ್ವಜನ ಜಮಲೇಲ ನಮಸ್ತೆ, ಮೀ ಮರಾಠಿ ಬೋಲತೆ, ಮಾಜಿ ಮುಲ್ಗಿ ಫಸ್ಟ್ ಸ್ಟ್ಯಾಂಡರ್ಡ್ಲ ಆಹೆ, ಮಲಾ ಕಾಯಿ ಕನ್ನಡ ಯೇತ್ ನಾಯಿ, ಸಮಸ್ತ ಪರಂತು ಬೋಲಾಯ್ಲ ಯೇತ್ ನಾಯಿ. ಕೋಣತ್ಯಾಹೀ ಗಾವಾಲಾ ಜಾಯ್ತ ಅಸಲ ತರ್ ಬಸ್ವರ ಕನ್ನಡಮಧ್ಯೆ ಲಿಹಿಲೇಲ ಅಸ್ತೋ. मग तेव्हा ते माझी मुलगी आहे ना ती मला सांगते की मम्मी ही बस या गावाला चालले. मला खूप अभिमान वाटतं की माझी मुलगी मला काही तर शिकवते आणि तिच्यामुळे मी खूप काही शिकायला आले. कन्नड खूप छान बोलते ती घरी, त्यामुळे त्यांच्या टीचरांना खूप खूप धन्यवाद.